नमस्कार ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್ ಇದು ಬೆಳಬೆಳಿಗೆ ನಾನು ಅರ್ಪಿತಾ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗಿರುತ್ತೆ ಅದರಲ್ಲಿ ಪ್ರಮುಖವಾದದ್ದು ದೇಶದಲ್ಲಿ ಮತ್ತೆ ಕೊರೋನಾ ಸೈರನ್ ಮೊಳಗಿಸ್ತಾ ಇದೆ ರಾಜ್ಯದಲ್ಲೂ ವೈರಸ್ ವಕ್ರದೃಷ್ಟಿ ಬೀಳ್ತಿದೆ ಸಿಲಿಕಾನ್ ಸಿಟಿಯಲ್ಲಿ ಕೆಲ ದಿನದಿಂದ ಸೋಂಕಿತರ ಸಂಖ್ಯೆ ಏರುಗತಿಯಲ್ಲಿ ಸಾಗ್ತಾ ಇದೆ ಮುಂದಿನ 6-7 ವಾರಗಳಲ್ಲಿ ಸೋಂಕು ಹೆಚ್ಚಲಿದೆ ಅಂತ ತಜ್ಞರು ಎಚ್ಚರಿಕೆ ಕೊಡ್ತಾ ಇದ್ದಾರೆ ಏರಿಕೆಯಾಗ್ತಿರೋ ಸೋಂಕಿತರ ಸಂಖ್ಯೆ ನಾಲ್ಕನೇ ಅಲೆಯ ಭೀತಿ ಹುಟ್ಟಿಸುತ್ತಿದೆ ದೆಹಲಿ ಸೇರಿ ಬೇರೆ ರಾಜ್ಯಗಳಿಗೂ ಕೊರೋನಾ ತನ್ನ ಕಬಂದ ಬಾಹು ವಿಸ್ತರಣೆ ಮಾಡ್ತಾ ಇದೆ ಪರಿಸ್ಥಿತಿ ಉಲ್ಬಣಗೊಳ್ಳುತ್ತಿರುವ ಬೆನ್ನಲ್ಲೇ ರಾಜ್ಯಗಳ ಸಿಎಂಗಳ ಜೊತೆ ಸಭೆ ನಡೆಸೋಕೆ ಪ್ರಧಾನಿ ಮೋದಿ ಸಜ್ಜಾಗಿದ್ದಾರೆ ರಾಜ್ಯದ ಪಠ್ಯ ಪರಿಷ್ಕಾರ ಸದ್ದು ಗದ್ದಲದ ಮಧ್ಯೆ ಸಿಬಿಎಸ್ಇ ಪಠ್ಯಕ್ರಮದಲ್ಲಿ ಭಾರೀ ಕತ್ತರಿ ಪ್ರಯೋಗವಾಗಿದೆ ಇಸ್ಲಾಂ ಸಾಮ್ರಾಜ್ಯ ಉದಯ ಕುರಿತ ಅಧ್ಯಾಯಕ್ಕೆ ಕೋಕ್ ನೀಡಲಾಗಿದೆ ಭಾರತ ಅನುಸರಿಸಿದ್ದ ಅಲಿಪ್ತ ನೀತಿ ಪ್ರಜಾಪ್ರಭುತ್ವ ವೈವಿಧ್ಯತೆ ಕುರಿತ ಅಧ್ಯಾಯವು ರದ್ದಾಗಿದೆ ಈಗಾಗಲೇ ಅಡುಗೆ ಎಣ್ಣೆ ಬೆಲೆ ಏರಿಕೆಯಿಂದ ಶ್ರೀ ಸಾಮಾನ್ಯರು ಕಂಗಾಲಾಗಿದ್ದಾರೆ ಇದರ ಮಧ್ಯೆ ಇಂಡೋನೇಷ್ಯಾ ಜಾಗತಿಕವಾಗಿ ಶಾಕ್ ಕೊಟ್ಟಿದೆ ತಾಳೆ ಎಣ್ಣೆ ಬೆಲೆ ಏರಿಕೆ ತಡೆಗೆ ತನ್ನ ರಫ್ತಿಗೆ ನಿಷೇಧ ಹೇರಿದೆ ಇಂಡೋನೇಷ್ಯಾದ ಈ ನಿರ್ಧಾರ ಭಾರತದ ಮೇಲೆ ತೀವ್ರ ಪರಿಣಾಮದ ಭಯ ಆವರಿಸಿಕೊಂಡಿದೆ ರಷ್ಯಾ ಉಕ್ರೇನ್ ಸಮರ ಬರೋಬ್ಬರಿ 2 ತಿಂಗಳಿಗೆ ಕಾಲಿರಿಸಿದೆ ಕದನಕ್ಕೆ ಕೊನೆ ಹಾಡುವ ಪ್ರಯತ್ನಕ್ಕೆ ವಿಶ್ವಸಂಸ್ಥೆ ಮಧ್ಯಪ್ರವೇಶವಾಗಿದೆ ಸಮರ ಭೂಮಿಗೆ ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಭೇಟಿ ಕೊಡಲಿದ್ದಾರೆ ಇತ ಮರಿಯೋಪೋಲ್ ಬಳಿ ಸಾಮೂಹಿಕ ಸಮಾಧಿಪತಿಯಾಗಿದೆ